ಹಿಕ್ ಅಂತ ಶಬ್ದ ಬರುತ್ತೆ, ಇದಕ್ಕೆ ನಾವು ಹಿಕ್ಕ ಅಂತೀವಿ. ಏನಪ್ಪಾ ಇದು ಹಿಕ್ಕ ಅಂತೀವಿ? ಗೊತ್ತಿಲ್ಲದಿರುವಂತಹ ಸಂಸ್ಕೃತ ಪದವನ್ನೆಲ್ಲ ಬಳಸ್ತಿದ್ದಾರೆ. ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹಿಕ್ಕ ಅಂದ್ರೆ ಬಿಕ್ಕಳಿಕೆ. 10 ಜನನ ಕೇಳಿ 6 ಜನ ಕೈ ಎತ್ತಾರೆ, ಹೌದು ಸರ್ ನಾನು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ ಅಂತ. ಮೋಸ್ಟ್ ಆಫ್ ದ ಟೈಮ್ಸ್ ಇಟ್ ಈಸ್ ಸಡನ್ ಅಂಡ್ ಅನ್ಎಕ್ಸ್ಪೆಕ್ಟೆಡ್. ನಾವು ಪೂರ್ವ ನಿಯೋಜಿತವಾಗಿ ನಮಗೆ ಬಿಕ್ಕಳಿಕೆ ಬರುತ್ತೆ, ಪಕ್ಕದಲ್ಲಿ ನೀರಿಟ್ಕೊಳ್ಬೇಕು ಅಂತಕ್ಕಂತಹ ಪರಿಕಲ್ಪನೆ ಇಲ್ಲದೇ ಇರುವಾಗ ಬರ್ತಕ್ಕಂಥದ್ದೇ ಈ ಹಿಕ್ಕ ಅಥವಾ ಬಿಕ್ಕಳಿಕೆ ಅಂತ. ವಾತ ಪ್ರಕೋಪ ಆದಾಗ ನಾವು ಆಯುರ್ವೇದ ಭಾಷೆಯಲ್ಲಿ ವಾತ, ಪಿತ್ತ, ಕಫ ಹೀಗೆ 3 ದೋಷಗಳ ಆಧಾರಿತ ಮೇಲೆ, ಅದರ ಸಾಮ್ಯತೆಯ ನಿರ್ಧರಿತ ಅಂಶದ ಮೇಲೆ ಒಂದು ಮನುಷ್ಯನಿಗೆ ಸ್ವಸ್ಥವಾಗಿದ್ದಾನ ಅಥವಾ ಅವನಿಗೆ ತೊಂದರೆ ಬಂದಿದ್ಯಾ ಅಥವಾ ತೊಂದರೆ ಬರಬಹುದಾ, ಈ ಮಾರ್ಬಿಡ್ ಫ್ಯಾಕ್ಟರ್ಸ್ ನ ಇಂಬ್ಯಾಲೆನ್ಸ್ಮೆಂಟ್ ಏನೆಲ್ಲ ಆಗ್ಬೋದು ಅಂತ. ಈ ಡಯಾಫ್ರಾಗ್ಮ್ಯಾಟಿಕ್ ಇನ್ವಾಲ್ವ್ಮೆಂಟ್ ಆಫ್ ಮಸಲ್ಸ್ ಅಂತ ಕರಿತೀವಿ. ಯಾವ ಮಾಂಸ ಪೇಶಿಗಳು ಉದರವನ್ನ ಮತ್ತೆ ಉರಸ್ಸನ್ನ, ಚೆಸ್ಟ್ ಅನ್ನ ಮತ್ತೆ ಅಬ್ಡಮನ್ನ ಬೇರ್ಪಡಿಸುತ್ತೆ, ಆ ಭಾಗದ ಮಸಲ್ ಮಾಂಸಗಳು ಸಡನ್ ಕಂಟ್ರಾಕ್ಷನ್ ಆದಾಗ ಈ ಹಿಕ್ಕ ಅಂತಕ್ಕಂಥದ್ದು ಅಥವಾ ಬಿಕ್ಕಳಿಕೆ ಅಂತಕ್ಕಂಥದ್ದು ಬರುತ್ತೆ. ಪುಟ್ಟ ಮಕ್ಕಳಲ್ಲಾದ್ರೆ ಬಹಳ ಪ್ಯಾನಿಕ್ ಸಿಚುಯೇಷನ್. ಅಂಥ ಟೈಮಲ್ಲಿ ಬೆನ್ನ ಸವರ್ತೀವಿ. ಯಾಕೆ ಸವರ್ತೀವಿ? ವಾತಾನುಲೋಮನ ಆಗಬೇಕು, ಅನುಲೋಮನ ದೃಷ್ಟಿಕೋನ ವಾತ ಹರಿಬೇಕು. ಅಪ್ವರ್ಡ್ ಮೂವ್ಮೆಂಟ್ ಆಫ್ ವಾತನ ಡೌನ್ವರ್ಡ್ ಮೂವ್ಮೆಂಟ್ ಆಫ್ ವಾತ ಮಾಡ್ಲಿಕ್ಕೋಸ್ಕರ ಬೆನ್ನ ಸವರ್ತಕ್ಕಂಥದ್ದು, ಬೆನ್ನ ನೀವತಕ್ಕಂತಹ ಪದ್ಧತಿ ಪರಿಪಾಠ ಇಟ್ಕೊಳ್ತಾ ಇರ್ತೀವಿ. ಸರಳ ಹಂತದಲ್ಲಿ ಡೆಫಿನೆಟ್ಲಿ ರಾಮಬಾಣವಾಗಿ ಮನೆ ಮದ್ದುಗಳು ಈ ಒಂದು ಸಮಸ್ಯೆಗೆ ಕೆಲಸ ಮಾಡಿಕೊಡುತ್ತೆ. ಆದರೆ ಡಯಾಫ್ರಾಗ್ಮ್ಯಾಟಿಕ್ ಇನ್ವಾಲ್ವ್ಮೆಂಟು ಲಾಂಗ್ ಸ್ಟ್ಯಾಂಡಿಂಗ್ ಆಗಿ, ಪರ್ಸಿಸ್ಟೆಂಟ್ ಆಗಿ, ದೀರ್ಘಕಾಲೀನವಾಗಿ, ತೀವ್ರತೆಗೆ ಅನುಗುಣವಾಗಿ ಜಾಸ್ತಿಯೇ ಆಗ್ತಾ ಇದೆ ಸಮಸ್ಯೆ ಅಂದರೆ ಇದಕ್ಕೆ ಡೆಫಿನೆಟ್ಲಿ ವೈದ್ಯರ ಮಾರ್ಗದರ್ಶನ, ನಿತ್ಯ ನಿರಂತರ ತಾತ್ಕಾಲಿಕವಾಗಿ ಉಪಶಮನ ಆಗುವವರೆಗೂ ಚಿಕಿತ್ಸೆ ಆ ದೃಷ್ಟಿಕೋನದಲ್ಲಿ ಬೇಕು. ಮತ್ತೆ ತಪಾಸಣೆ, ಸ್ಕ್ರೀನಿಂಗ್ ಅಂತ ಏನು ಕರಿತೀವಿ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಲ್ಲಿ ಬೇಕು ಅಂತದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. 2 ವಾರಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬಿಕ್ಕಳಿಕೆ ಇತ್ತು ಅಂದಾಗ ಡೆಫಿನೆಟ್ಲಿ ಫಸ್ಟ್ ರೆಮಿಡಿ ಇಸ್ ಕನ್ಸಲ್ಟ್ ದಿ ಡಾಕ್ಟರ್ ಅಂಡ್ ಟ್ರೀಟ್ ಅಕಾರ್ಡಿಂಗ್ಲಿ ಆರ್ ಗೆಟ್ ಟ್ರೀಟೆಡ್ ಅಕಾರ್ಡಿಂಗ್ಲಿ. ಸರಳ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ಸಮಸ್ಯೆ ಬಂತು, ತುಂಬಾ ಬಿಸಿ ನೀರಿಗೆ ಒಂದೇ ಒಂದು ಚಿಟಿಕೆಯಷ್ಟು ಕಲ್ಲು ಸಕ್ಕರೆ, 1 ಚಿಟಿಕೆ ಮೆಣಸು, 1 ಚಿಟಿಕೆ ಕಲ್ಲುಪ್ಪು. ಉಪ್ಪಲ್ಲೂ ಸರ್ವಶ್ರೇಷ್ಠವಾದಂಥದ್ದು ಸೈಂಧವ ಲವಣ ಅಥವಾ ಸಿಂಧುಪ್ಪು ಅಂತ ಕರಿತೀವಿ. ಇದನ್ನ ಗುಟುಕಾಗಿ ಸುಖೋಷ್ಣಾವಸ್ಥೆಯಲ್ಲಿ ಕೊಡುತ್ತಕ್ಕಂಥದ್ದು ತುಂಬಾ ಶ್ರೇಷ್ಠ ಈ ಬಿಕ್ಕಳಿಕೆಯನ್ನ ನಿವಾರಣೆ ಮಾಡೋದ್ರಲ್ಲಿ. ಅನ್ನನಾಳದಲ್ಲಿ ವಾಯು ಮತ್ತೆ ಅನ್ನ ಪದಾರ್ಥಗಳು ಅಂದ್ರೆ ಆಹಾರ ಖಾದ್ಯ ಪದಾರ್ಥಗಳು ಒಟ್ಟಿಗೆ ಎಂಟ್ರ್ ಆದಾಗ, ಸೈಮಲ್ಟೇನಿಯಸ್ ಎಂಟ್ರಿ ಆದಾಗ ಈ ಹಿಕಪ್ ಅಂತದ್ದು, ಹಿಕ್ಕ ಅಂತಕ್ಕಂಥದ್ದು, ಬಿಕ್ಕಳಿಕೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ನಮ್ಮನ್ನ ಆವರಿಸ್ಬಿಡುತ್ತೆ. ಅದು ತೊಂದರೆ ಕೊಡೋದು 1 ಸೆಕೆಂಡೇ, ಅದನ್ನ ಅದು ಹೊರಗೆ ಬರಬೇಕಾದ್ರೆ 2 ರಿಂದ 3 ನಿಮಿಷ ನಿಮಗೆ ಟೈಮ್ ಬೇಕು, ಅಷ್ಟು ಆತ್ಮಸ್ಥೈರ್ಯ ಬೇಕು, ಅದಕ್ಕಿಂತ ಹೆಚ್ಚಾಗಿ ಮನೋಬಲ ಬೇಕು ಅಂತಕ್ಕಂಥದ್ದು. ಸೊ ಆ ಹಂತದಲ್ಲಿ ನೀವು ಪ್ಯಾನಿಕ್ ಆಗಬಾರ್ದು. ನಿಮಗೆ ನೀವು ನಿಮ್ಮ ಮನಸ್ಸನ್ನ ಸಂಪೂರ್ಣ ಕಂಟ್ರೋಲ್ ಅಥವಾ ಹತೋಟಿ ಅಂತ ಏನು ಕರಿತೀವಿ ಅದನ್ನ ಇಟ್ಕೊಳ್ತಕ್ಕಂತಹ ಸಾಧ್ಯತೆಯನ್ನ ಮಾಡಬೇಕು. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಸಿಂಪಲ್ ಹೋಮ್ ರೆಮಿಡಿ ಅಥವಾ ಮನೆ ಮದ್ದು ಅಂದ್ರೆ ಎಳ್ಳೆಣ್ಣೆಗೆ ಸ್ವಲ್ಪ ಪಚ್ಚಕರ್ಪೂರ. ಎಳ್ಳೆಣ್ಣೆಗೆ 1 ಚಿಟಿಕೆಯಿಂದ 3 ಚಿಟಿಕೆಯಷ್ಟು ಪಚ್ಚಕರ್ಪೂರ ಹಾಕೊಳ್ಬೇಕು. ಪಚ್ಚಕರ್ಪೂರ ಹಾಕಿದಾಗ ಎಣ್ಣೆ ಬಿಸಿ ಮಾಡಬಾರದು. ಬಿಸಿಯಾಗಿರ್ತಕ್ಕಂಥ ಎಣ್ಣೆಗೆ ಬಿಸಿ ಬೆಂಕಿಯನ್ನು ಆರಿಸಿದ ನಂತರ ಪಚ್ಚಕರ್ಪೂರವನ್ನು ಮಿಕ್ಸ್ ಮಾಡ್ತಕ್ಕಂಥದ್ದಾಗಿರಬೇಕು. ಇದನ್ನ ಚೆಸ್ಟಿನ ಕೆಳಗಿಂದ ಮೇಲ್ಭಾಗದವರೆಗೂ, ಬೆನ್ನಿನ ಕೆಳಗಿಂದ ಮೇಲ್ಭಾಗದವರೆಗೂ ಚೆನ್ನಾಗಿ ಹಚ್ಚಿ ಮಸಾಜ್ ತರ ಮಾಡ್ತಕ್ಕಂಥದ್ದು ಕೂಡ ತುಂಬಾ ಸಿಂಪಲ್ ಎಫೆಕ್ಟಿವ್ ಟ್ರೀಟ್ಮೆಂಟು ಏರ್ವೇಸ್ನ ಕ್ಲಿಯರ್ ಮಾಡೋದಕ್ಕೆ ಅಂತ. ನಮ್ಗೆಲ್ಲರಿಗೂ ಫ್ರೆಶ್ ಲೈಮ್ ಜ್ಯೂಸ್ ಅಂತಕ್ಕಂಥದ್ದೆಲ್ಲ ಜ್ಯೂಸ್ ಅಂಗಡಿಲಿ ಕೇಳಿ ಕುಡಿದು ಅಭ್ಯಾಸ ಇದೆ. ತಾಜಾ ನಿಂಬೆ ರಸ, ತಾಜಾ ಪುದೀನ ಸೊಪ್ಪಿನ ಸ್ವರಸ. ಸ್ವರಸ ಅಂದ್ರೆ ತಾಜಾ ರಸಕ್ಕೆ ಸ್ವರಸ ಅಂತಕ್ಕಂಥದ್ದು ಸಂಸ್ಕೃತದ ಪದ ಬಳಕೆಯನ್ನು ನಾನು ಇಲ್ಲಿ ಉಪಯೋಗಿಸ್ತಾ ಇದ್ದೇನೆ. ನೀವು ತಾಜಾ ಪುದೀನ ರಸ, ಅದಕ್ಕೆ ನಿಂಬೆ ರಸವನ್ನ ಸೇರಿಸಿ ಸ್ವಲ್ಪ ಏಲಕ್ಕಿ, ಬೆಲ್ಲ ಇದನ್ನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ಬಿಕ್ಕಳಿಕೆಗೆ ಒಂದು ಎಫೆಕ್ಟಿವ್ ಪವರ್ಫುಲ್ ರೆಮಿಡಿಯನ್ನ ನೀವು ಮನೆಯ ಹಂತದಲ್ಲೇ ನಿವಾರಣೆ ಮಾಡ್ಕೊಳ್ಬಹುದು. 4th ರೆಮಿಡಿ, ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಯೆಟ್ ಎ ಪವರ್ಫುಲ್ ರೆಮಿಡಿ ಫಾರ್ ದ ಡೇ. ಏನಪ್ಪಾ ಅಂತೀರಾ? ಕಲ್ಲು ಸಕ್ಕರೆ, ಏಲಕ್ಕಿ, ಲವಂಗ ಮತ್ತೆ ಮೆಣಸು. ಈ 4 ತಗೊಳ್ಳಿ. ಅಫ್ಕೋರ್ಸ್ ನಾನು ಹೇಳೋದು ಬೇಕಾಗಿಲ್ಲ, ಕಲ್ಲು ಸಕ್ಕರೆ ಜಾಸ್ತಿ ಪ್ರಮಾಣದಲ್ಲೇ ತಾವು ತಗೋತೀರಾ. ಇದಕ್ಕೆ ಆಸ್ ಎ ವ್ಯಾಲ್ಯೂ ಆಡೆಡ್ ಎಫೆಕ್ಟ್ ಸ್ವಲ್ಪ ಮಧು ಅಥವಾ ಜೇನುತುಪ್ಪ ಇದನ್ನ ಬಾಯಲ್ಲಿ ಇಟ್ಕೊಂಡು ಚೂ ಮಾಡ್ತಾ ಇರಬೇಕು, ಒಟ್ಟಿಗೆ ನುಂಗುವಂಥದ್ದಲ್ಲ. ನಾವು ಹೇಗೆ ಎಲೆ ಅಡಿಕೆಯನ್ನು ತಿಂತೀವಿ ಆ ರೀತಿಯಲ್ಲಿ ಆ ರೂಪಾಂತರದಲ್ಲಿ ಇದನ್ನ ಸೇವನೆ ಮಾಡ್ತಾ ಬರ್ತಿದ್ರೆ ಇದು ಡೆಫಿನೆಟ್ಲಿ ನಮ್ಮ ಬಿಕ್ಕಳಿಕೆಗೆ ಪರ್ಸಿಸ್ಟೆಂಟ್ ಆಗಿರುತ್ತೆ. ಕೆಲವರು ಫಿಯರ್ ಫೋಬಿಯಾ ಹಿಕಪ್ಸ್ ಅಂತ ಕರಿತೀವಿ. ಯಾವುದೋ ಭಾಷಣ ಮಾಡಬೇಕು,
ಪರೀಕ್ಷೆಗೆ ಹೋಗಬೇಕು, ಇಂಟರ್ವ್ಯೂ ಫೇಸ್ ಮಾಡಬೇಕು, ಯಾವುದೋ ಒಂದು ವೈವಾ ಓಸಿ ಇರುತ್ತೆ, ಅಂತಹ ಪರೀಕ್ಷೆ ಮುಂದೆ ಕೂತ್ಕೊಂಡ್ಬಿಟ್ಟಾಗ ಎಕ್ಸಾಮಿನರ್ ಮುಂದೆ, ವೀಕ್ಷಕರ ಮುಂದೆ, ಪ್ರೇಕ್ಷಕರ ಮುಂದೆ ಬಿಕ್ಕಳಿಕೆ ಅತಂತಾನೆ ಶುರು ಆಗ್ಬಿಡ್ತು. ಸರ್ಟನ್ ಟೈಮ್ಸ್ ಇಟ್ ಇಸ್ ಸೈಕೋಸೊಮ್ಯಾಟಿಕ್ ಅಂತ ಕೂಡ ಹೇಳ್ತೀವಿ. ಅಂತಹ ಅಂಶ, ಅಂತಹ ಆಂಗಲ್ಲು, ಅಂತಹ ದೃಷ್ಟಿಕೋನಗಳಲ್ಲಿ ಈ ಹೇಳಿದ ಎಲ್ಲ ಸರಳ ಮನೆಮದ್ದುಗಳನ್ನು ತಾವು ಉಪಯೋಗಿಸ್ತಾ ಬರ್ತಾ ಇರ್ಬೋದು. ಡೆಫಿನೆಟ್ಲಿ ಹೆಚ್ಚಿನ ರೀತಿಯಲ್ಲಿ, ಹೆಚ್ಚಿನ ಮಟ್ಟದಲ್ಲಿ, ತ್ವರಿತವಾಗಿ ಮನೆಯ ಹಂತದಲ್ಲಿಯೇ. ಯಾಕಂದ್ರೆ ಆರೋಗ್ಯ ಇರೋದು ಅಂಗೈಯಲ್ಲಿ, ಎರಡನೇದು ಅಡಿಗೆ ಮನೆಯಲ್ಲಿ. ಸೊ ಅಡುಗೆ ಮನೆಯಿಂದ ಅಂಗೈವರೆಗೂ ಎಲ್ಲ ಆ ಚೈನ್ ಅಂತ ಏನು ಕರಿತೀವಿ, ಆ ಕ್ಯಾಸ್ಕೇಡ್ ಅಂತ ಏನು ಕರಿತೀವಿ, ಆ ಪೂರ್ವವಾದಂತಹ ಈ ವರ್ತುಲ ಸರಿಯಾದಂತಹ ಸಮ್ಯಕ್ ರೀತಿಯಲ್ಲಿ ನಾವು ಕಾಪಾಡ್ಕೊಂಡ್ಬಿಟ್ರೆ ಆರೋಗ್ಯ ಶತಾಯುಷ್ಯ ಹೊಂದೋದ್ರಲ್ಲಿ, ಅರ್ಥಪೂರ್ಣವಾಗಿ ಆರೋಗ್ಯಪೂರ್ಣವಾಗಿ ಹೊಂದೋದ್ರಲ್ಲಿ ನಿಸ್ಸಂಶಯವಾಗಿರ್ಬೋದು. ಯಾಕೆಂದ್ರೆ ಆರೋಗ್ಯ ನಿಮ್ಮ ಹಕ್ಕು ಅಂತಕ್ಕಂತಹ ಮಾತು. ಇನ್ನೂ ಅನೇಕ ಸಮಸ್ಯೆಗಳಿಗೆ ಅನೇಕ ಮನೆಮದ್ದನ್ನು ತಂದು ಕೊಡ್ತೀನಿ. ನಿತ್ಯ ನಿರಂತರ ಕಾಯ್ತಾ ಇರಿ. ವಾಪಸ್ ಬರ್ತೀನಿ. ನಮಸ್ಕಾರ.